हेलो फ्रेंड्स, संध्या डैरी स्वागत। इवतु नान क्लॉथ डायपर बे मत के प्रश्न आंसर माती क्लॉथ डायपर एस्ट अवर्स मगुगे हाकबोद अंत अगेन नान मत पदे पदे निम्म मगु एष्टु यूरिन पास माडुत्ते अन्नोद्र मेले डिपेंड आगुत्ते। नान नन्न मगुगे 3 अवर्स गोम्मे चेंज माड्तिदे याकेंतंद्रे अवनु हेवी वेटर मीडियम वेटर आद्रे निमगे 4 अवर्स आरामागि ओंदु डैपर साकागुत्ते। नेक्स्ट प्रश्ने बंदु मगु एनादरू नंबर 2 माड्द्रे फुल डैपर न डैपर वित् सोकर वित् कवर् एरडन्नू वाश् माड्बेका अन्नोदु प्रश्ने। हौदु नीवु माड्ले वाश् माड्लेबेकागुत्ते याकेंतंद्रे मगु नंबर 2 माड्दाग ಅದರ ಸಾಲಿಡ್ ಪಾರ್ಟ್ ಇಲ್ಲಿ ಉಳ್ಕೊಂಡಿರುತ್ತೆ। ಮಗುವಿನ ನಂಬರ್ 2 ಯಾವಾಗಲೂ ಸ್ವಲ್ಪ ಲಿಕ್ವಿಡ್ ಇರೋದ್ರಿಂದಾಗಿ ಸಾಲಿಡ್ ಪಾರ್ಟ್ ಇಲ್ಲಿ ಉಳ್ಕೊಂಡಿರುತ್ತೆ ಮತ್ತು ಲಿಕ್ವಿಡ್ ಪಾರ್ಟ್ ಇದರೊಳಗೆ ಅಬ್ಸಾರ್ಬ್ ಆಗಿರುತ್ತೆ। ನಾನು ಅಬ್ಸರ್ವ್ ಮಾಡಿದಾಗೆ ಮಕ್ಕಳಿಗೆ ನಾವು ಡೈಪರ್ ಅನ್ನು ಹಾಕಿದಾಗ ಈ ಪಾರ್ಟ್ ಸ್ವಲ್ಪ ಶ್ರಿಂಕ್ ಆಗುತ್ತೆ, ಯಾಕೆಂತಂದರೆ ಮಕ್ಕಳ ಕಾಲ್ ಮಧ್ಯ ಇದು ಸ್ವಲ್ಪ ಶ್ರಿಂಕ್ ಆಗುತ್ತೆ। ಹಾಗಾದಾಗ ನಂಬರ್ 2 ಪಾಸ್ ಮಾಡಿದ್ರೆ ಈ ಕಡೆ ಈ ಕಡೆ ಸೈಡಲ್ಲೆಲ್ಲ ಸ್ವಲ್ಪ ಲೀಕೇಜ್ ಆಗಿ ಲೀಕ್ ಆಗಿ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ। ಸೊ ನೀವು ಇದನ್ನು ವಾಶ್ ಮಾಡಲೇಬೇಕಾಗುತ್ತೆ। 3-4 ಮಂತ್ಸ್ ತನಕ ಚಿಕ್ಕ ಮಕ್ಕಳು ಪದೇ ಪದೇ ನಂಬರ್ 2 ಮಾಡ್ತಾನೆ ಇರ್ತಾರೆ। ಸೊ ಅದಕ್ಕೆ ನಿಮಗೆ ಇದರ ಮೇಲ್ಗಡೆ ಅಡಿಷನಲ್ ಹಾಕಿ ಆಗಿ ಹಾಕೋಕೆ ಫ್ಲೀಸ್ ಲೇಯರ್ ಅಂತ ಸಿಗುತ್ತೆ। ಅದರಲ್ಲೂ ಈ ರೀತಿ ಡ್ರೈ ಲೇಯರ್ ಇರುತ್ತೆ, ಅದು ಜಸ್ಟ್ 2 ಲೇಯರ್ಸಿನ ಲೇಯರ್ ಆಗಿರುತ್ತೆ। ಅದನ್ನು ಇದರ ಮೇಲ್ಗಡೆ ನೀವು ಪ್ಲೇಸ್ ಮಾಡಿಬಿಟ್ಟು ಮಗುಗೆ ಹಾಕಿದ್ರೆ ಮಗು ನಂಬರ್ 2 ಮಾಡಿದೆ ಅಂತ ಗೊತ್ತಾದಾಗ ನೀವು ಆ ಲೇಯರ್ ಅನ್ನು ಜಸ್ಟ್ ಸೆಪರೇಟ್ ಆಗಿ ವಾಶ್ ಮಾಡಿ ಇದನ್ನು ನೀವು ಡೈರೆಕ್ಟ್ ಆಗಿ ನೀರಲ್ಲಿ ಡಿಪ್ ಮಾಡಿ ವಾಶ್ ಮಾಡಬಹುದು। ಸೊ ನಿಮಗೆ ತುಂಬಾ ಮೆಸ್ ಆಗುತ್ತೆ ಅನ್ನೋ ಚಾನ್ಸಸ್ ಇರೋದಿಲ್ಲ। ನೆಕ್ಸ್ಟ್ ಪ್ರಶ್ನೆ ಬಂದು ಕ್ಲಾತ್ ಡೈಪರ್ ಅನ್ನು ಹೇಗೆ ವಾಶ್ ಮಾಡಬೇಕು, ಕೈಯಲ್ಲಿ ವಾಶ್ ಮಾಡಬೇಕಾ ಅಥವಾ ಮಷಿನಲ್ಲಿ ವಾಶ್ ಮಾಡಬಹುದಾ ಅಂತ ಇದು ನಿಮ್ಮ ಪ್ರಿಫರೆನ್ಸ್ ಮೇಲೆ ಹೋಗುತ್ತೆ। ನೀವು ಸ್ವಲ್ಪ ಎಫರ್ಟ್ ಕಡಿಮೆ ಹಾಕಿ ನಿಮಗೆ ತುಂಬ ಎಫರ್ಟ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಮಷಿನಲ್ಲೂ ವಾಶ್ ಮಾಡ್ಬೋದು। ಇಲ್ಲ ನನ್ನ ಮಗು ನೀವು ತುಂಬ ಹೈಜೀನ್ ಪ್ರಿಫರ್ ಮಾಡ್ತೀವಿ, ಮಕ್ಕಳ ಬಟ್ಟೆನ ಯಾವಾಗಲೂ ನಾನು ಸಪ್ರೇಟಾಗಿ ಹ್ಯಾಂಡಲ್ ವಾಶ್ ಮಾಡ್ತೀನಿ ಅಂತಂದರೆ ಹಾಗೂ ಕೂಡ ಮಾಡ್ಬೋದು। ಕೆಲವೊಂದು ಪಾಯಿಂಟ್ಸನ್ನು ನೀವು ನೆನಪಿಟ್ಕೋಬೇಕು, ಡೆಟಾಲನ್ನು ಹಾಕೋಕ್ಕೆ ಹೋಗಬೇಡಿ, ಮತ್ತು ಫ್ಯಾಬ್ರಿಕ್ ಕಂಡೀಷ್ನರ್ ಅಂತ ಸಿಗುತ್ತೆ ಅವುಗಳನ್ನು ಬಳಸಬೇಡಿ, ಆಮೇಲೆ ಡಿಟರ್ಜೆಂಟ್ ವಿತ್ ಅಡಿಟಿವ್ಸ್ ಅಂತ ಇರುತ್ತೆ ಅವುಗಳನ್ನು ಕೂಡ ನೀವು ಬಳಸಬೇಡಿ। ನೀವು ನಾರ್ಮಲ್ ಡಿಟರ್ಜೆಂಟಲ್ಲಿ ಇವುಗಳನ್ನು ಹ್ಯಾಂಡ್ ವಾಶು ಮಾಡ್ಬೋದು, ಅಥವಾ ಇದರ ಫಸ್ಟ್ ನೀವು ಮಷಿನ್ ವಾಶ್ ಮಾಡೋದಿದ್ರೆ ಫಸ್ಟ್ ರಿನ್ಸ್ ಮಾಡಿಬಿಟ್ಟು ಇದರಲ್ಲಿರುವಂತಹ ಪಿ ಮಗು ಸುಸು ಮತ್ತು ಈ ಕಕಸಿನ ಅಂಶಗಳಿರುತ್ತಲ್ಲ ಅದನ್ನೆಲ್ಲ ಫಸ್ಟು ಪ್ಲೇನ್ ವಾಟರಲ್ಲಿ ಅಥವಾ ಸ್ವಲ್ಪ ಮೈಲ್ಡ್ ಡಿಟರ್ಜೆಂಟ್ ಹಾಕಿ ಅದರಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ನೀವು ಮಷಿನಲ್ಲೂ ಕೂಡ ವಾಶ್ ಮಾಡ್ಬೋದು। ಕೈಯಲ್ಲಿ ವಾಶ್ ಮಾಡೋದಿದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದರೆ ಇವುಗಳನ್ನು ವಾಶ್ ಮಾಡಿದ್ಮೇಲೆ ಹೀಗೆ ನೀವು ಹಿಂಡಬಾರ್ದು, ನಿಮಗೆ ಹಿಂಡ್ ಬೇಕಿದ್ರೆ ಇವುಗಳನ್ನು ಫಸ್ಟು ನೀರಲ್ಲಿ ಕ್ಲೀನ್ ಮಾಡಿಬಿಟ್ಟು ರೋಲ್ ಮಾಡಿ ಹೀಗೆ ಫೋಲ್ಡ್ ಫಸ್ಟ್ ಫೋಲ್ಡ್ ಮಾಡಿ ರೋಲ್ ಮಾಡಿ ಆಮೇಲೆ ಹೀಗೆ ಹಿಂಡ್ಬೋದು। ಮತ್ತು ಡೈಪರನ್ನು ಡ್ರೈ ಮಾಡಬೇಕಿದ್ರೆ ಹೊರಗಡೆ ಕವರನ್ನು ಯಾವಾಗಲೂ ಈ ರೀತಿ ಫೇಸ್ ಆಗೋ ಥರ ಮಾಡಿ ಒಣಗಿಸಿ, ಮತ್ತು ಇವುಗಳನ್ನು ನೀವು ಡೈರೆಕ್ಟ್ ಇದ್ರ ಮೇಲೆ ಲೈನ್ ಮೇಲೆ ಈ ರೀತಿ ಪ್ಲೇಸ್ ಮಾಡಬೇಡಿ, ಅದರ ಬದಲು ಕ್ಲಿಪ್ಪನ್ನು ಹೀಗೆ ಹೀಗೆ ಪ್ಲೇಸ್ ಮಾಡಿ ಒಣಗಿಸಿ। ಇದರಿಂದ ಕ್ಲಾತಿನ ಡ್ಯೂರೇಷನ್ ಲಾಂಗ್ ಆಗಿರುತ್ತೆ। ಅಷ್ಟೇ ಅಲ್ಲ, ನೀವು ಇವುಗಳನ್ನು ತುಂಬ ಲಾಂಗ್ ಟೈಮ್ವರೆಗೂ ಸಣ್ಣ ಲೈಟಲ್ಲಿ ಇಡಕ್ಕೆ ಹೋಗಬೇಡಿ, ಇದರಿಂದನೂ ಕ್ಲಾತಿನ ಕ್ವಾಲಿಟಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ। ಈ ಇನ್ಫಾರ್ಮೇಷನ್ಸ್ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಈ ವಿಡಿಯೋವನ್ನು ಖಂಡಿತವಾಗಲೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ। ಮತ್ತು ನಿಮಗೆ ಕ್ಲಾತ್ ಡೈಪರ್ ಹ್ಯಾಂಡ್ ವಾಶ್ ಬಗ್ಗೆ ಡೆಮೋ ಬೇಕು ಅಂತಿದ್ರೆ ದಯವಿಟ್ಟು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಅದರ ವಿಡಿಯೋವನ್ನು ಕೂಡ ನಿಮಗೆ ಮಾಡಿ ತೋರಿಸ್ತೀನಿ। ಥ್ಯಾಂಕ್ ಯು।